ನಮಸ್ಕಾರ. ಶ್ಲೋಕ 41. ಗತೈರ್ಮಾಣಿಕ್ಯತ್ವಂ ಗಗನಗ್ಮಣಿಭಿಃ ಸಾಂದ್ರಘಟಿತಂ ಕಿರೀಟಂ ತೇ ಹೈಮಂ ಹಿಮಗಿರಿಸುತೆ ಕೀರ್ತಯತಿ ಯಃ ಸ ನೀಡೆ ಯಚ್ಚ ಯಾಚ್ಚ ರಣ ಶಬಲಂ ಚಂದ್ರಶಕಲಂ ಧನುಃ ಶೌನಾಸೀರಂ ಕಿಮತಿನ ನಿಬಧ್ನಾತಿ ದಿಶಣಂ. ದೇವತೆ ಶ್ರೀ ಚಂಡಿಕಾದೇವಿ. ಬೀಜಮಂತ್ರ ರಂ ರಂ ರೀಂ ರೀಂ. ಅರ್ಥ: ಹೇ ಹಿಮಗಿರಿಸುತೆ, ರತ್ನಭಾವವನ್ನು ಹೊಂದಿರುವ 12 ಆದಿತ್ಯರು ನಿನ್ನ ಕಿರೀಟದಲ್ಲಿ ಹುದುಗಿರುವುದನ್ನು ಯಾವನು ವರ್ಣಿಸುವನೋ, ರತ್ನಕಾಂತಿಯ ವ್ಯಾಪ್ತಿಯಿಂದ ಚಿತ್ರವರ್ಣ ಹೊಂದಿದ ನಿನ್ನ ಚಂದ್ರಖಂಡವನ್ನು ಕಾಮನ ಬಿಲ್ಲೆಂದು ಭ್ರಮಿಸಿದರಿವನೇ. ಶ್ಲೋಕ 42. ಧುನೋತು ದ್ವಾಂತಂ ನಸ್ತುಲಿತ ದಲಿತೇಂದಿವರವನಂ ಘನಸ್ನಿಗ್ಧ ಶ್ಲಕ್ಷ್ಣಂ ಚಿಕುರ ನಿಕುರುಂಬಂ ತವ ಶಿವೆ ಯದೀಯಂ ಸೌರಭ್ಯಂ ಸಹಜಮುಪಲಬ್ಧಂ ಸುಮನಸಃ ವಸಂತ್ಯಸ್ಮಿನ್ಮನ್ನೆ ಬಲಮಥನವಿ ವಿಟಪಿನಾಂ. ದೇವತೆ ಶ್ರೀ ಬ್ರಹ್ಮಚಾರಿಣಿ ದುರ್ಗಾದೇವಿ. ಬೀಜಮಂತ್ರ ಶ್ರೀಂ. ಅರ್ಥ: ಹೇ ಶಿವೆ, ಅರಳಿದ ಕೆನ್ನೈದಿಲೆಗಳ ಗೊಂಚಲಿನಂತಿರುವ ದಟ್ಟವೂ ಸ್ನಿಗ್ಧವೂ ಮೃದುವೂ ಆದ ನಿನ್ನ ತುರುಬು ನಮ್ಮ ಅಜ್ಞಾನವೆಂಬ ಅಂಧಕಾರವನ್ನು ನಾಶ ಮಾಡಲಿ. ದೇವೇಂದ್ರನ ಸುಂದರ ವನದಲ್ಲಿರುವ ಕಲ್ಪವೃಕ್ಷಗಳ ಹೂಗಳು ನಿನ್ನ ಕೇಶದಲ್ಲಿರುವ ಸ್ವಾಭಾವಿಕ ಪರಿಮಳವನ್ನು ಪಡೆಯುವುದಕ್ಕಾಗಿ ಅಲ್ಲಿಯೇ ವಾಸಿಸುತ್ತಿವೆ. ಶ್ಲೋಕ 43. ತನೋತು ಕ್ಷೇಮಂ ನಸ್ತವ ವದನ ಸೌಂದರ್ಯಲಹರೀಂ ಪರಿವಾಹ ಸ್ರೋತ ಸರಣಿರಿವ ಸೀಮಂತ ಸರಣಿಃ ವಹಂತಿ ಸಿಂಧೂರಂ ಪ್ರಬಲಕಬರಿ ಭಾರತೀ ಮಿರದ್ವಿಷಾಂ ಬಂದೈರ್ವಂದೀಕೃತಮಿವ ನವೀನಾರ್ಕ ಕಿರಣಂ. ದೇವತೆ ಶ್ರೀ ಸ್ಕಂದ ದುರ್ಗಾದೇವಿ. ಬೀಜಮಂತ್ರ ಕ್ಲೀಂ. ಅರ್ಥ: ಹೇ ಭಗವತಿ, ನಿನ್ನ ಕೇಶಗಳ ರೂಪದಲ್ಲಿರುವ ಪ್ರಬಲವಾದ ಅಂಧಕಾರವೆಂಬ ಶತ್ರುಗಳ ಸಮೂಹದಿಂದ ಸೆರೆಹಿಡಿಯಲ್ಪಟ್ಟ ಬಾಲ ಸೂರ್ಯನ ಕಿರಣವೋ ಎಂಬಂತೆ ಸಿಂಧೂರದಿಂದ ಅಲಂಕೃತವಾಗಿರುವ ಮತ್ತು ಮುಖ ಸೌಂದರ್ಯ ಲಹರಿಯ ಪ್ರವಾಹದಂತೆ ಇರುವ ನಿನ್ನ ಬೈತಲೆಯ ರೇಖೆಯು ನಮಗೆ ಕ್ಷೇಮವನ್ನುಂಟು ಮಾಡಲಿ. ಶ್ಲೋಕ 44. ಅರಾಲಹೈ ಸ್ವಾಭಾವ್ಯ ದಲಿಕಲಭಸ ಶ್ರೀ ಬಿರಲಕಹಿ ತುರೀತಂ ತೇ ವಕ್ತ್ರಂ ಪರಿಹಸತಿ ಪಂಕೇರುಹರುಚಿಂ ದರಸ್ಮೇರೆ ಯಸ್ಮಿನ್ ದಶನರುಚಿ ಕಿಂಜಲ್ಕರುಚಿರೆ ಸುಗಂಧೌ ಮಾದ್ಯಂತಿ ಸ್ಮರದಹನ ಚಕ್ಷುರ್ಮಧುಲಿಹಃ. ದೇವತೆ ಶ್ರೀ ಸಂವಿತ್ ತ್ರಿಪುರಾಸುಂದರಿ. ಬೀಜಮಂತ್ರ ಸಂ ಸಂ ಸಂ. ಅರ್ಥ: ಹೇ ಭಗವತಿ, ಸಹಜವಾಗಿಯೇ ಕುಟಿಲವಾಗಿರುವ ಮತ್ತು ಮರಿದುಂಬಿಗಳ ಕಾಂತಿಯಂತೆ ನೀಳವಾಗಿರುವ ಮುಂಗುರುಳುಗಳಿಂದ ಸುತ್ತುವರಿಯಲ್ಪಟ್ಟ ನಿನ್ನ ಮುಖವು ತಾವರಿಯ ಚೆಲುವನ್ನು ಅಲ್ಲಗಳೆಯುತ್ತಿರುವುದು ಮುಗುಳ್ನಗೆಯ ಹಲ್ಲುಗಳ ಕಾಂತಿ ಎಂಬ ಕೇಸರಗಳಿಂದ ಮನೋಹರವಾದ ಮತ್ತು ಪರಿಮಳವುಳ್ಳ ನಿನ್ನ ಮುಖಕಮಲದಲ್ಲಿ ಮನ್ಮಥನನ್ನು ದಹಿಸಿದ ಶಿವನ ಕಣ್ಣುಗಳೆಂಬ ದುಂಬಿಗಳು ಆನಂದಿಸುತ್ತವೆ. ಶ್ಲೋಕ 45. ಲಲಾಟಂ ಲಾವಣ್ಯದ್ಯುತಿ ವಿಮಲಾ ಮಾ ಭಾತಿತವಯತ್ ದ್ವಿತೀಯಂ ತನ್ಮನ್ನೆ ಮಕುಟ ಘಟಿತಂ ಚಂದ್ರಶಕಲಂ ವಿಪರ್ಯಾಸನ್ಯಾಸಾದು ಭಯಮಪಿ ಸಂಭೂಯ ಚಾಮಿತಃ ಸುಧಾಲೇಪಸ್ಯೂತಿ ಪರಿಣಮತಿ ರಾಕಾ ಹಿಮಕರಃ. ದೇವತೆ ಶ್ರೀ ನವದುರ್ಗಾದೇವಿ. ಬೀಜಮಂತ್ರ ಹ್ರೀಂ. ಅರ್ಥ: ಹೇ ಭಗವತಿ, ಕಾಂತಿಯಿಂದ ಶುದ್ಧವಾಗಿ ಪ್ರಕಾಶಿಸುತ್ತಿರುವ ನಿನ್ನ ಲಲಾಟವು ಕಿರೀಟದಿಂದ ಸೇರಿಸಲ್ಪಟ್ಟ 2ನೆಯ ಚಂದ್ರಖಂಡವೆಂದು ಭಾಸವಾಗಿ ಹಣೆಯ ಆಕಾರವಾದ ಚಂದ್ರಖಂಡ ಮತ್ತು ಕಿರೀಟದ ತುದಿಯಲ್ಲಿರುವ ಊರ್ಧ್ವ ಶೃಂಗವಾದ ಚಂದ್ರಖಂಡ ಇವೆರಡೂ ಅನ್ಯೋನ್ಯವಾಗಿ ಸೇರಿಕೊಂಡು ಅಮೃತರಸ ಸಾಂದ್ರವಾದ ಪೂರ್ಣ ಚಂದ್ರಬಿಂಬವಾಗಿದೆ. ಶ್ಲೋಕ 46. ಭ್ರುವಭುಗ್ನೆ ಕಿಂಚಿದ್ಭುವನ ಭಯಭಂಗ ವ್ಯಸನಿನಿ ತ್ವದೀಯೇ ನೇತ್ರಾಭ್ಯಂ ಮಧುಕರ ರುಚಿಭ್ಯಾಂ ಧೃತಗುಣಂ ಧನುರ್ಮನ್ಯೆ ಸವೇತರ ಕರ ಗೃಹೀತಂ ರತಿಪತೇಃ ಪ್ರಕೋಷ್ಠೆ ಮುಷ್ಟೌ ಚ ಸ್ಥಗಯತಿ ನಿಗೂಢಾಂತರ ಮುಮೆ. ದೇವತೆ ಶ್ರೀ ರುದ್ರಾಂತದೇವಿ. ಬೀಜಮಂತ್ರ ಹ್ರೀಂ ಹ್ರೀಂ ಹ್ರೀಂ. ಅರ್ಥ: ಹೇ ಉಮೆ, ಲೋಕ ಭಯವನ್ನು ನಾಶ ಮಾಡುವುದರಲ್ಲಿ ಕಾತುರಳಾದವಳೆ, ಸ್ವಲ್ಪವಾಗಿ ಬಾಗಿರುವ ನಿನ್ನ ಹುಬ್ಬುಗಳನ್ನು ದುಂಬಿಗಳ ಕಾಂತಿಯುಳ್ಳ ನಿನ್ನ ಕಣ್ಣುಗಳನ್ನೇ ಹೆಡೆಯಾಗಿರಿಸಿ ಮನ್ಮಥನು ತನ್ನ ಬಲಗೈಯಲ್ಲಿ ಧರಿಸಿರುವಾಗ ಮುಂಗೈ ಮತ್ತು ಮುಷ್ಟಿ ಇವುಗಳಿಂದ ಮುಚ್ಚಲ್ಪಟ್ಟ ಮಧ್ಯಪ್ರದೇಶವುಳ್ಳ ಬಿಲ್ಲು ಎಂದು ತಿಳಿದೇನು. ಶ್ಲೋಕ 47. ಅಹಹ ಸೂತೆ ಸವ್ಯಂ ತವ ನಯನ ಮಾರ್ಕಾತ್ಮಕತೆಯ ತ್ರಿಯಾಮಂ ವಾಮಂ ತೇ ಸೃಜತಿ ರಜನೀನಾಯಕತೆಯ
ತೃತೀಯಾತೆ ದೃಷ್ಟಿ ದರದಲಿತ ಹೇಮಾಂಬುಜರುಚಿ ಸಮಾದತ್ತೆ ಸಂಧ್ಯಾಂ ದಿವಸ ನಿಶಯೋರಂತರಾಚರೀಂ. ದೇವತೆ ಶ್ರೀ ಪ್ರತ್ಯಂಗಿರಾದೇವಿ. ಅರ್ಥ: ಹೇ ಭಗವತಿ, ನಿನ್ನ ಬಲಗಣ್ಣು ಸೂರ್ಯರೂಪವಾಗಿ ಹಗಲನ್ನುಂಟು ಮಾಡುವುದು, ನಿನ್ನ ಎಡಗಣ್ಣು ಚಂದ್ರರೂಪವಾಗಿ ರಾತ್ರಿಯನ್ನುಂಟು ಮಾಡುವುದು. ಸ್ವಲ್ಪ ವಿಕಸಿತವಾದ ರಕ್ತವರ್ಣದ ಕಮಲದಂತಿರುವ ನಿನ್ನ ಮೂರನೆಯ ಕಣ್ಣು ಅಗ್ನಿರೂಪವಾಗಿ ಅಹೋರಾತ್ರಿಗಳ ಮಧ್ಯದಲ್ಲಿರುವ ಸಂಧ್ಯಾಕಾಲವನ್ನು ಉಂಟು ಮಾಡುವುದು. ಶ್ಲೋಕ 48. ವಿಶಾಲ ಕಲ್ಯಾಣಿ ಸ್ಫುಟ ರುಚಿರೋ ಯೋಧ್ಯ ಕುವಲಯೈ ಕೃಪಾಧಾರಾಧಾರ ಕಿಮಪಿ ಮಧುರಾ ಭೋಗವತಿಕಾ ಅವಂತಿ ದೃಷ್ಟಿಸ್ತೆ ಬಹುನಗರ ವಿಸ್ತಾರ ವಿಜಯ ಧ್ರುವಂ ತತ್ತನ್ನಾಮ ವ್ಯವಹರಣ ಯೋಗ್ಯ ವಿಜಯತೆ. ದೇವತೆ ಶ್ರೀ ಶೂಲಿನಿ ದೇವಿ. ಅರ್ಥ: ಹೇ ಭಗವತಿ, ನಿನ್ನ ಕಣ್ಣು ವಿಶಾಲವು, ಮಂಗಳ ಸ್ವರೂಪವು, ಸ್ಫುಟವಾದ ಕಾಂತಿಯುಳ್ಳದ್ದು, ಕೆನ್ನೈದಲಿಗಳಿಂದ ಅಜೇಯವು, ಕರುಣಾ ಪ್ರವಾಹಕ್ಕೆ ಆಧಾರವು, ಅವ್ಯಕ್ತ ಮಧುರವು, ಅಗಲವು, ರಕ್ಷಿಸುವಂತಹದ್ದು ಆಗಿ ಪಟ್ಟಣಗಳ ವಿಸ್ತಾರವಾದ ಕಾಂತಿಯನ್ನು ಅತಿಶಯಿಸಿ ಆಯಾ ಪಟ್ಟಣಗಳ ಹೆಸರುಗಳಿಂದ ವ್ಯವಹಾರವನ್ನು ಪಡೆಯಲು ಯೋಗ್ಯವಾಗಿ ಬೆಳಗುತ್ತಿರುವುದು. ಶ್ಲೋಕ 49. ಕವೀನಾಂ ಸಂದರ್ಭ ಸ್ತಬಕ ಮಕರಂದೈ ಕರಸಿಕಂ ಕಟಾಕ್ಷ ವ್ಯಾಕ್ಷೇಪ ಭ್ರಮರ ಕಲಭೌ ಕರ್ಣಯುಗಲಂ ಅಮುಂಚಂತೌ ದೃಷ್ಟ್ವಾ ತವ ನವರಸ ಸ್ವಾದ ತರಲೌ ಅಸೂಯ ಸಂಸರ್ಗ ದಲಿಕನಯನಂ ಕಿಂಚಿದರುಣಂ. ದೇವತೆ ಶ್ರೀ ಉಗ್ರತಾರಾದೇವಿ. ಅರ್ಥ: ಹೇ ಭಗವತಿ, ಕವೀಶ್ವರರ ಕಾವ್ಯವೆಂಬ ಹೂಗೊಂಚಲಿನ ಮಕರಂದ ರಸವನ್ನೇ ಮುಖ್ಯವಾಗಿ ಸವಿಯುವಂತಹ ನಿನ್ನ ಕರ್ಣದ್ವಯವನ್ನು ಎಡಬಿಡದೆ ಶೃಂಗಾರಾದಿ ನವರಸಗಳ ನದಿಯಲ್ಲಿ ಆಸೆಯುಳ್ಳ ನಿನ್ನ ಕಡೆ ಕಣ್ಣುಗಳೆಂಬ 2 ಮರಿದುಂಬಿಗಳನ್ನು ನೋಡಿ ಅಸೂಯೆಯಿಂದ ಸಹಿಸಲಾರದೆ ಸ್ವಲ್ಪ ಕೆಂಪಾಯಿತು ನಿನ್ನ ಹಣೆಗಣ್ಣು. ಶ್ಲೋಕ 50. ಶಿವೇ ಶೃಂಗಾರಾರ್ದ್ರ ತದಿತರ ಜನೇ ಕುತ್ಸನಪರ ಸರೋಷ ಗಂಗಾಯಾಂ ಗಿರಿಶನಯನೆ ವಿಸ್ಮಯವತಿ ಪರಾಹಿಭ್ಯೋ ಭೀತಾ ಸರಸಿರುಹ ಸೌಭಾಗ್ಯಜನ್ನಿ ಸಖೀಷು ಸ್ಮೇರಾತೆ ಮಯಿ ಜನನಿ ದೃಷ್ಟಿ ಸಕರುಣಾಂ. ದೇವತೆ ಶ್ರೀ ಮಹಿಷಾಸುರಮರ್ದಿನಿ. ಬೀಜಮಂತ್ರ ಕ್ಲೀಂ ಕ್ಲೀಂ ಕ್ಲೀಂ. ಅರ್ಥ: ಹೇ ತಾಯಿ, ನಿನ್ನ ದೃಷ್ಟಿಯು ಸದಾಶಿವನಲ್ಲಿ ಶೃಂಗಾರ ರಸದಿಂದ ತುಂಬಿರುವುದು, ಇತರರಲ್ಲಿ ಭೀವತ್ಸ ರಸದಿಂದ ಕೂಡಿದೆ. ಸಪತ್ನಿಯಾದ ಗಂಗೆಯ ವಿಷಯದಲ್ಲಿ ರೌದ್ರರಸ ತಳೆದಿರುವುದು. ಶಿವನ ತ್ರಿಪುರ ವಿಜಯಾದಿ ಚರಿತ್ರೆಯಲ್ಲಿ ಆಶ್ಚರ್ಯ ರಸಯುಕ್ತವಾಗಿರುವುದು. ಪರಮೇಶ್ವರನ ಆಭರಣಗಳಾದ ಸರ್ಪಗಳಿಂದ ಭಯ ರಸಯುಕ್ತವಾಗಿರುವುದು. ತಾವರೆಗಳಿಗೆ ರಕ್ತವರ್ಣವನ್ನುಂಟು ಮಾಡುತ್ತಿದೆ. ಒಡನಾಡಿಗಳಲ್ಲಿ ಹಾಸ್ಯ ರಸಯುಕ್ತವಾಗಿರುವುದು ಮತ್ತು ಭಕ್ತನಾದ ನನ್ನಲ್ಲಿ ಕರುಣೆಯಿಂದ ಕೂಡಿರುವುದು. ಸೌಂದರ್ಯ ಲಹರಿ ಶ್ಲೋಕಗಳು ಮುಂದುವರಿಯುವುದು.